ಇದಾದ್ಮೇಲೆ ನಾನು ನನ್ನ ಪ್ರಪೋಸಲ್ ಏನು ದೆಹಲಿಗೆ ಯಾರು ಟಿಕೆಟ್ ಕೊಡಬೇಕು ಅಂತೇಳಿ ನಾನು ಕಳ್ಸ್ಕೊಡ್ತಾ ಇದ್ದೀನಿ. ಅವರೆಲ್ಲ ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದಾರೆ. ಸೊ ತೀರ್ಮಾನ ಇವತ್ತು ಸಾಯಂಕಾಲ ಒಳಗಡೆ ACC ಅವರು ತೀರ್ಮಾನ ಮಾಡ್ತಾರೆ. ನಾನು ಅದನ್ನು ತೀರ್ಮಾನ ಮಾಡೋಕ್ಕಾಗೋದಿಲ್ಲ, ನನಗೆ ಅಧಿಕಾರ ಇಲ್ಲ. ಬಿಫಾರ್ಮ್ ಕೊಡಕ್ಕೆ ಮಾತ್ರ ಇದು ಎಲೆಕ್ಷನ್ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದು ಮಲ್ಲಿಕಾರ್ಜುನ್ ಖರ್ಗೆ ಸರ್. ಈಗಾಗಲೇ ಸುರೇಶ್ ಅವರು ಹತ್ರ ಫೋನ್ ಮಾತಾಡಿದ್ದಾರೆ, ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೆ ಸುರೇಶ್ ಅವರಿಗೆ. ಸೊ ನಾಳೆ ಬೆಳಿಗ್ಗೆ ಯಾರು ಕ್ಯಾಂಡಿಡೇಟು ಸೂಚಿಸ್ತಾರೋ ನಾಳೆ ಬೆಳಿಗ್ಗೆ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ನಾನು ಇಲ್ಲಿ ಮುಖಾಂತರ ನಾನೆಲ್ಲ ಕಾರ್ಯಕರ್ತರಿಗೆ BJPಯಲ್ಲಿ ಯೋಗೇಶ್ ಜೊತೆ ಗುರುತಿಸಿಕೊಂಡಂಥ ಕಾರ್ಯಕರ್ತರಿಗೆ, ಕೆಲವು ಜನತಾದಲ್ಲಿ ಗುರುತಿಸಿಕೊಂಡಂಥ ಕೆಲವು ಕಾರ್ಯಕರ್ತರಿದ್ದಾರೆ, ನಮ್ಮ ಜೊತೆ ಗುರುತಿಸಿಕೊಂಡಂತಹ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಇದ್ದಾರೆ, ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ನಾಳೆ ನಾಮಿನೇಷನ್ ಬೆಂಡ್ ಮಾಡೋಕ್ಕೆ ಅವರೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ನಾವು ಸ್ಟೇಜಲ್ಲಿ ಇರೋರೆಲ್ಲ ಕೂಡ ನಾವು ಎಲ್ಲ ಭಾಗ್ಯ ನಾವು ಕೂಡ ನಾಮಿನೇಷನ್ ಬಂದರೆ. ಸೊ ಮುಖ್ಯಮಂತ್ರಿಗಳು ನಮ್ಮ ಪುಟ್ಟಣ್ಣ ಆದಿಯಾಗಿ ಕೃಷ್ಣ ಬೈರೇಗೌಡರು, ಸುಧಾಕರ್, ಜಮೀರು ಎಲ್ಲರೂ ಕೂಡ ಜಮೀನ್ ನಾಳೆಗೆ ಬರಬೇಕು. ಜಮೀನ್ ಬೇಕು. ಸೊ ಎಲ್ಲ ಯಾರು ಕೆಲವರೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಇಲ್ಲಿಂದಾನೆ. ಸೊ ನಮ್ಮ ವಿಶೇಷವಾಗಿ ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ನಾಯಕರುಗಳು ಕಾರ್ಯಕರ್ತರು ಆ ಶುಭ ಸಂದರ್ಭದಲ್ಲಿ ತಾವೆಲ್ಲ ಬಂದು ಪಾಲ್ಗೊಳ್ಬೇಕು ಅಂತೇಳಿ ನಾನು ಇಲ್ಲಿ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ನಾಳೆ 11 ಗಂಟೆಗೆ ಚನ್ನಪಟ್ಟಣದಲ್ಲಿ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಇದನ್ನು ಈ ಮುಖಾಂತರನೇ ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಇಲ್ಲಿ ಮುಖಾಂತರ ಚನ್ನಪಟ್ಟಣ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ಮುಖಂಡಗಳಿಗೆ ನಾನು ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ, ಸೂಚನೆ ಮಾಡ್ತಾ ಇದ್ದೀನಿ.